ದೇಶಕ್ಕೆ ಮತ್ತು ರಾಜ್ಯಕ್ಕೆ ಯಾವುದಾದರೂ ಆತಂಕ ಇದೆಯಾ? ಒಂದು ಎರಡು ಪ್ರಶ್ನೆ ಅದು. ಯಾಕಂದರೆ ಒಂದು ಪ್ರಳಯದ ಬಗ್ಗೆ ಮಾತಾಡ್ತಿದ್ದಾರೆ ಕೆಲವರು, ಇನ್ನೊಂದು ಈ ಸಂಘರ್ಷಗಳು ಅಥವಾ ಜಾತಿ ಸಂಘರ್ಷಗಳು, ಈ ಆತಂಕ ಇದೆಯಾ? ಯಾವುದಾದ್ರೂ ಆತಂಕ ಇದ್ದರೆ ಹೇಗೆ? ನಾನು ಆಗಲೇ 26ನೇ ಸಂದರ್ಶನ ಹೇಳಿದ್ದೆ, ಚಂಡಮಾರುತ ಆಗುತ್ತೆ ಅಂತ. ಲಕ್ಷದ್ವೀಪಲ್ಲಿ ನೋಡಿದಿರಿ, ಅಲ್ಲೇ ಒಂದು ಅಗ್ನಿ ಹಾಕಿಸ್ಬೇಕಾಗತ್ತೆ ಅಂತ ಅದು ಹೇಳಿದ್ದೆ. ಇದು ಭವಿಷ್ಯನೂ ಹೇಳಿದ್ದೆ, ಅದಷ್ಟು ಅದರಂತೆ ಆಗಿದೆ. ದೇಶಕ್ಕೆ ಖಂಡಿತವಾಗಲು ನೀವು ನೋಡ್ತಾ ಹೋದರೆ ತೆರೆಮರೆಯಲ್ಲಿ ಯುದ್ಧದ ಭೀತಿ ಇದ್ದೇ ಇದೆ. ಯುದ್ಧ ಭೀತಿ ಇದ್ದೇ ರಾಷ್ಟ್ರದ ಯುದ್ಧ ಭೀತಿ ಇಲ್ಲ ಅಂತ ಹೇಳಲ್ಲ, ಜೂನ್ ಹೊತ್ತಿಗೆ ಸಂಭವಿಸ್ಬೋದು. ಜೂನ್ ಸಂಭವಿಸ್ಬೋದು. ರಾಜ್ಕುಮಾರ್ ಅವರು ಮನಸ್ಸು ಮಾಡಿದರೆ ಈ ರಾಜ್ಯದ ಮುಖ್ಯಮಂತ್ರಿ ಆಗಬಹುದಾಗಿತ್ತ? ಅವರು ನಮ್ಮ ಮನೆಗೆ ಬರೋರು, ನಮ್ಮಲ್ಲಿ ಫೋಟೋಗಳಿದೆ, ಕೊಡ್ತೇನೆ. ಅವ್ರನ್ನ ತೊಗೊಂಡೋಗ್ಬಿಡ್ತಾರೆ ಅಂತ ಹೇಳಿಬಿಟ್ಟಿದ್ದೆ. ಓ ಹೋ, ಅವತ್ತು ಹೇಳಿದ್ದೆ. ಅವ್ರ ಜಾತಕ ನಮ್ಮಲ್ಲಿ ಇತ್ತು, ಈಗಲೂ ಇದೆ, ಮಲ್ಲಿರ್ಬೇಕಲ್ಲ. ಅವ್ರನ್ನ ತೊಗೊಂಡೋಗ್ಬಿಡ್ತಾರೆ, ಅಪಹರಣ ನಮ್ಮ ಆಗುತ್ತೆ ಒಂದು ದಿವಸ, ಕರೆಗೆ ಬರ್ತಾರೆ, ತುಂಬ ಸಕಾಲ ಉಳಿಯಲ್ಲ ಅಂತ ಹೇಳಿದ್ದೆ. ಅವರು ಒಂದು ನಿಜವಾಗ್ಲೂ ಒಂದು ಫೋರ್ಸ್ ಅವರು ಆಗಬೇಕಾಗಿತ್ತು, ಆಗಲಿಲ್ಲ. ಆದರೆ ನನಗೆ ಅಷ್ಟೇ ಒಂದು ಬೇಸರ ಇದೆ. ಏನು ಬೇಸರ ಅಂತಂದರೆ, ರಾಜ್ಯದಲ್ಲಿ ಇಷ್ಟು ದೊಡ್ಡದಾಗಿ ಈ ರಾಜ್ಯಕ್ಕೆ ನಟನೆ ಒಂದು ನೋಡೋ ವೀಕ್ಷಕರಿಗೆ ಒಂದು ಸಂತೋಷ ಬಿಟ್ಟರೆ ಬೇಕಾದ ಕೊಡ್ಬೋದಾಗಿತ್ತು, ಕೊಡಲಿಲ್ಲಲ್ಲ. ನಾವೇ ತೆಗೆದಿದ್ದೇನೆ ಕೆಲವರ ಹೆಸರು ಹೇಳ್ತಾ ಹೋಗ್ತೇನೆ. ನನಗೆ ಅವರ ಬಗ್ಗೆ ಒಂದು ವಾಕ್ಯದಲ್ಲಿ ಹೇಳಿದರೆ ಭಾಳ ಒಳ್ಳೆಯದಿತ್ತು. ನರೇಂದ್ರ ಮೋದಿ, ನರೇಂದ್ರ ಮೋದಿ ಅವ್ರಿಗೆ ನಾನೀಗಾಗಲೇ ಹಿಂದೆ ಹೇಳಿದ್ದೇನೆ, ಯುದ್ಧ ಭೀತಿ ಜೊತೆಗೆ ಎಲ್ಲರೂ ಹತ್ಯೆಯಾಗತಕ್ಕಂಥ ಒಂದು ಸಂದರ್ಭಗಳಿದೆ, ಅವರು ರಕ್ಷಣೆ ಮಾಡಿಕೊಳ್ಳಲೇಬೇಕು. ಎಷ್ಟು ರಾಷ್ಟ್ರವನ್ನು ಉಳಿಬೇಕು ಅಂತಾದರೆ, ಏನೋ 22ವರೆಗೂ ಇದೆ, 18ಕ್ಕೆ ನಾಳೆ ಶುರುವಾದರೆ ಯಾವ ಬೇಕಾದ್ರೂ ಆಗ್ತಕ್ಕಂಥ ಸಂಬಂಧಗಳಲ್ಲಿ ಯಾರು ಅಂತ ಹೇಳಕ್ಕೆ ಬರಲ್ಲ, ಹತ್ಯೆ ಆಗುತ್ತೆ ಅಂತ ತೋರಿಸುತ್ತೆ. ಯಾರು ಅಂತ ಅದು ನಮಗೆ ಪಂಚಾಂಗದಲ್ಲಿ ಕ್ಲಿಯರಾಗಿ ತೋರಿಸ್ತಾರೆ. ದೇಶದಲ್ಲೋ ವಿದೇಶದಂಗೆ? ದೇಶದಲ್ಲಿ, ನಮ್ಮ ದೇಶದಲ್ಲೇ ದೊಡ್ಡ ನಾಯಕರೇ. ಓಕೆ, ಅಷ್ಟು ಹೇಳಬಲ್ಲೇ. ಅವ್ರನ್ನವ್ರು ಕಾಪಾಡ್ಕೋಬೇಕು. ಕಾಪಾಡಿಕೊಂಡ್ರೆ ಅವರು ಈ 19 ಎಲೆಕ್ಷನ್ನು ಸುನಾಯಾಸವಾಗಿ ಮೊನ್ನೆ ಸ್ವೀಪ್ ಮಾಡಿದ್ರಲ್ಲ 16ಕ್ಕಲ್ಲಿ, ಸ್ವೀಪ್ ಇವೆಲ್ಲ ಅವೆಲ್ಲ ಸುಳ್ಳಿನ ಮಾತವಲ್ಲ, ಶ್ರಮ ಪಡಬೇಕು. ಆಮೇಲೆ ಬೇಜಾರು ಮಾಡ್ಕೋಬೇಡಿ, ನೇರ ಮುಖ್ಯಮಂತ್ರಿಗೋ ರಾಜ್ಯದ ನಾಯಕರಿಗೆ ಹೋಗಲಿ ಸಂದೇಶ, ಮೊದಲು ಆಂತರಿಕವಾದ ಜಗಳವನ್ನು ಸರಿ ಮಾಡ್ಕೋಬೇಕು ಅವರು. ಓಕೆ, ಬಿಜೆಪಿ ಅಮಿತ್ ಶಾ ಎಲ್ಲಿವರೆಗೂ ಪ್ರಧಾನಮಂತ್ರಿ ಇರ್ತಾರೆ ಅಲ್ಲಿವರೆಗೂ ಅವರೇ ಇರ್ತಾರೆ. ಓಕೆ, ಯಡಿಯೂರಪ್ಪ, ಯಡಿಯೂರಪ್ಪನವರು ಬಹುತೇಕ ಇನ್ನೊಂದು ಒಂದೂವರೆ ವರ್ಷ ಎರಡು ವರ್ಷ ರಾಜಕಾರಣ ಇದೆ, ಹೇಗೆ ಹೋಗ್ತಾರೆ ನೋಡಬೇಕಷ್ಟೇ. ಅವರು ರಮ್ಯಾ, ಈ ಸದ್ಯಕ್ಕೆ ಏನು ಸಿಕ್ಕಲ್ಲ, ಮುಂದೆ ನೋಡಿ ಹೇಳಬೇಕಾಗ. ರಾಹುಲ್ ಗಾಂಧಿ, ಭವಿಷ್ಯ ಆರಂಭ ಆಗಿದೆ ಗುಜರಾತಿಂದ, ಅದು ಮುಂದುವರಿತಾ ಹೋಗ್ತದೆ. ಎಚ್ ಡಿ ದೇವೇಗೌಡ, ಅವರಿಗಿದೆ ನಿರ್ಣಾಯಕ ಪಾತ್ರ, ಈಗ ಅವರೇ ಮಾಡೋದು ಕರ್ನಾಟಕ ರಾಜ್ಯ. ಎಚ್ ಡಿ ಕುಮಾರಸ್ವಾಮಿ, ಅವ್ರಿಗೂ ಇದೆ, ಆರೋಗ್ಯವನ್ನು ಕಾಪಾಡ್ಕೋಬೇಕು. ಪ್ರಜ್ವಲ್ ರೇವಣ್ಣ, ಮುಂದೆ ಬರತಕ್ಕಂಥ ಸಂದರ್ಭಗಳು ಬರ್ತವೆ, ಸೂಕ್ತ ಕಾಲದಲ್ಲಿ ಯಾವ ಬರ್ತಾರೆ ಅಂತ ಹೇಳೋಣ. ಕಂಡು ಉಪೇಂದ್ರ, ಸದ್ಯಕ್ಕೆ ಏನು ನನಗೇನು ಕಾಣ್ತಾ ಇಲ್ಲ. ಹಾರ್ದಿಕ್ ಪಟೇಲ್, ಈಗ ತಾತ್ಕಾಲಿಕವಾಗಿ ಅವರು ಇಲ್ಲ, ಆದರೆ ಆಂದೋಲನ ಕೈಗೆ ಬಿಡಲ್ಲ ಅವರು, ಅದನ್ನು ಅದರಿಂದ ಬೆಳೆಯೋ ಸಮಯ ಬರುತ್ತೀನಿ. ಅವರು ಜಿಗ್ನೇಶ್ ಮೇವಾನಿ, ಎರಡೂ ಒಟ್ಟಿಗೆ ಬೆಳೀತಾ ಬರ್ತಾರೆ. ಇನ್ನವರು ಅರವಿಂದ್ ಕೇಜ್ರಿವಾಲ್ ಇಲ್ಲ. ಯೋಗಿ ಆದಿತ್ಯನಾಥ್ ಇರ್ತಾರೆ, ಅವ್ರು ಹಾಗೆ ಇರ್ತಾರೆ, ಸನ್ಯಾಸಿಗಳು. ಮಲ್ಲಿಕಾರ್ಜುನ್ ಖರ್ಗೆ, ಒಂದು ಭವಿಷ್ಯ, ಸಣ್ಣದಾದ ಭವಿಷ್ಯ ನನಗೆ ಕಾಣ್ತಾ ಇದೆ, ಆರಾಗೋ ಸಂದರ್ಭಗಳಿದೆ, ಆಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಜಿ ಪರಮೇಶ್ವರ್, ಅವ್ರಿಗೆ ನಾನು ಇಲ್ಲ ಅಂತ ಹೇಳೋದಿಲ್ಲ, ಇಬ್ಬರ ಮಧ್ಯೆ ಯಾರು ಸಿಗುತ್ತೆ ಅಂತ ನಿರ್ಣಯಕ್ಕೆ ಬರೋದು ತುಂಬ ಕಷ್ಟ ಆಗಿದೆ. ಓಕೆ, ಶೋಭಾ ಕರಂದ್ಲಾಜೆ, ತಾತ್ಕಾಲಿಕವಾಗಿ ಇಲ್ಲ, ಈಗ ಇತ್ತು ಆಗೋಗಿದೆ. ಓ, ಮೊದಲಿತ್ತು ಶೋಭಾ, ಈಗಿಲ್ಲ. ಅನಂತಕುಮಾರ್ ಇದೆ, ಮುಂದೆ ಇದೆ, ಮುಂದೆ ಇದೆ, ಎರಡು ವರ್ಷ ಬಿಟ್ಟು, ಎರಡು ಸಂವತ್ಸರಗಳು ಬಿಟ್ಟು ಇದೆ. ನೀವು ಹೇಳಿದಂಥ ಮಾತಿನಲ್ಲಿ ಸೂಚನೆ ಇತ್ತು, ಕಳಕಳಿ ಇತ್ತು, ಪ್ರೀತಿ ಇತ್ತು, ಆಮೇಲೆ ಅದಕ್ಕಿಂತ ಹೆಚ್ಚಾಗಿ ಒಬ್ಬ ಯಾವ ರೀತಿ ನಡ್ಕೋಬೇಕು ಅನ್ನುವಂಥ ಒಂದು ಸಂದೇಶ ಕೂಡ ಇತ್ತು. ಇಷ್ಟು ಹೊತ್ತು ನಿಮ್ಮ ಸಮಯವನ್ನು ನಮ್ಮ ಸುವರ್ಣ ನ್ಯೂಸ್ಗಾಗಿ ಮೀಸಲಿಟ್ಟರೆ ನಿಮಗೆ ಹೃತ್ಪೂರ್ವಕ ಧನ್ಯವಾದ. ಎಸ್ ವೀಕ್ಷಕರೇ, ಬಹುಶಃ ಮೇ ಹೊತ್ತಿಗೆ ಚುನಾವಣೆ ನಡೆಯುತ್ತೆ, 2019ರಲ್ಲಿ ಲೋಕಸಭಾ ಚುನಾವಣೆ ನಡೆಯುತ್ತೆ, ಏನೆಲ್ಲ ಆಗಬಹುದು ಅನ್ನುವಂಥ ವಿಚಾರಗಳನ್ನು ಕೂಡ ಹೇಳಿದರು. ಬಹಳ ಮುಖ್ಯವಾಗಿ ಒಂದು ಹೊಸ ಮುಖ ಕಾಣಬಹುದು ಕರ್ನಾಟಕದಲ್ಲಿ ಅನ್ನುವಂಥ ಮಾತನ್ನು ಹೇಳಿದರು. ರಾಷ್ಟ್ರದ ಮಟ್ಟಿಗೆ ಹೇಳೋದಿದ್ದರೆ 24ರ ತನಕ ಮೋದಿ ಅವರನ್ನು ಏನೂ ಮಾಡೋಕ್ಕಾಗೋದಿಲ್ಲ, ಆದರೆ ಭಾರತದಲ್ಲಿ ಒಂದು ಯುದ್ಧ ಭೀತಿ ಇದೆ. ಆಮೇಲೆ ನರೇಂದ್ರ ಮೋದಿ ಅವರಿಗೆ ಈ 2018ರಿಂದ 2022ರ ಮಧ್ಯದಲ್ಲಿ ಕಂಟಕಗಳು ಕೂಡ ಇದೆ, ಅದನ್ನು ಅವರು ಬಹಳ ಜಾಗ್ರತೆ ವಹಿಸಬೇಕಾಗತ್ತೆ. ಅನೇಕ ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಂಡರು. ಮೊದಲೇ ಹೇಳಿದೆ,
ರಾಜಗುರು ವಿಶೇಷ ಕಾರ್ಯಕ್ರಮ. ಬಹುಶಃ ಇದೊಂದು ಅಪರೂಪದ ಕಾರ್ಯಕ್ರಮ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ರಾಜಗುರು ಅವರನ್ನು ಸಂದರ್ಶಿಸಿ ಬಹಳ ಖುಷಿಯಾಗಿದೆ ನನಗೆ. ಜಯಪ್ರಕಾಶ್ ಶೆಟ್ಟಿ ಸೈನಿಂಗ್ ಆಫ್. ಇದು ಸುವರ್ಣ ನ್ಯೂಸ್, ನೇರ ದಿಟ್ಟ ನಿರಂತರ. ನಮಸ್ಕಾರ.